ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಮನಿ ವೀಕ್ಷಕರೇ, ಈ ಹೊತ್ತಿನ ಪ್ರಮುಖ ಸುದ್ದಿಗಳೇನೇನಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಹಿಂದೂಪರ ಸಂಘಟನೆಯ ಕಾರ್ಯಕರ್ತರೊಬ್ಬರನ್ನ ಪೊಲೀಸರು ಏಕಾಏಕಿ ಬಂಧನಕ್ಕೊಳಗಾಗಿಸ್ತಾರೆ. ಈ ರೀತಿ ಪೊಲೀಸರು ಅವರನ್ನ ಪೊಲೀಸ್ ಜೀಪ್ನಲ್ಲಿ ಕರ್ಕೊಂಡು ಹೋಗೋದಕ್ಕೆ ಅಂತ ಬಂದಾಗ ಅವರು ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಅಟ್ಲೀಸ್ಟ್ ನನ್ನ ವಿರುದ್ಧ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ನೋದನ್ನ ಹೇಳಿ ಸ್ವಾಮಿ, ನೋಟಿಸ್ ಆದ್ರೂ ತೋರಿಸಿ ಅಂತ. ನೋಟಿಸ್ ಆದ್ರೂ ಕೊಡಿ ನನಗೆ, ಆದ್ರೆ ಅದಾದ್ಮೇಲೆ ಬರಬೇಕಾ ಬೇಡವಾ ಅಂತ ಡಿಸೈಡ್ ಮಾಡ್ತೀನಿ ಅಂದಿದ್ದಕ್ಕೆ, ದಯವಿಟ್ಟು ಇಲ್ಲಿ ಡ್ರಾಮಾ ಮಾಡಬೇಡಿ, ನಡೀರಿ, ನೋಟಿಸನ್ನು ಕೊಡ್ತೀವಿ, ತೋರಿಸ್ತೀವಿ ಅಂತ ಪೊಲೀಸರು ಅವರನ್ನು ಕನ್ವಿನ್ಸ್ ಮಾಡಿ ಕರ್ಕೊಂಡು ಹೋಗುವಂತಹ ದೃಶ್ಯಗಳು ಸರಿಯಾಗಿದೆ. ಬನ್ನಿ, ಹಾಗಾದ್ರೆ ಏನು ನಡೆದಿತ್ತೆ ಅನ್ನೋದನ್ನು ತಿಳ್ಕೊಳ್ಳೋ ಪ್ರಯತ್ನ ಪಡೋಣ. ನನ್ನ ಜಿಲ್ಲೆ ತುಮಕೂರು ಜಿಲ್ಲೆ ಬರಂಗಿಲ್ಲ ಬೇರೆ ಗಾಡಿಲಿ ಬನ್ನಿ, ಹೇಳ್ತಾ ಇದೀನಲ್ವಾ. ದಿನೇಶ್ ಸರ್ ನಾನೇನ್ ಕೇಳ್ತಾ ಇರೋದು ಅಂದ್ರೆ ನಮಗೆ ಗೊತ್ತೇ ಇಲ್ಲ, ನಮಗೆ ಮಾಹಿತಿ ಕೊಟ್ಟರೆ ನಾವು ಕೊಡಬೇಕಿತ್ತು, ನಾನು ಕೊಡ್ಬೇಕು, ಕೊಡ್ತೀನಿ. ನನ್ನ ಹತ್ರ ನೋಟಿಸ್ ಇದೆ, ತಯಾರು ಮಾಡಿ ಕೊಡಿ. ನಾನು ಪ್ಲೀಸ್ ಸ್ವಲ್ಪ ಆ ಕಡೆ ಒಂದು ಆಕಡೆ ಅಂತ ಹೋಗಿ ಆರಾಮಾಗಿ. ಏನು ಸರ್ ಸಮಸ್ಯೆ ಏನಿಲ್ಲ, ಪ್ರಿವೆಂಟಿವ್ ಮಾಡ್ತಾ ಇದ್ದೀವಿ. ನೀವು ಮೀಡಿಯಾ ಪ್ರೊವೋಕ್ ಮಾಡಂಗಿಲ್ಲ ಆತರ ಎಲ್ಲ ಆರ್ಗ್ಯುಮೆಂಟ್ ಮಾಡಬೇಡ.